ಹುಕ್ಕೇರಿಯಲ್ಲಿ ಸತತ 3 ಗಂಟೆಗಳ ಕಾಲದಿಂದಲೂ ಮಳೆಯು ಭಾರೀ ಪ್ರಮಾಣದಿಂದ ಸುರಿಯುತ್ತಿದ್ದು, ಮಳೆಯ ಅಬ್ಬರಕ್ಕೆ ಗಿಡಮರಗಳು ನೆಲಕಚ್ಚಿ ಹೋಗಿದೆ. ಹುಕ್ಕೇರಿ ಎಲಿಮುನ್ನೋಳಿ ರಸ್ತೆ ವಿಪುಲ ಬಾಳಿಕಾಯಿ ಇವರ ಮನೆಯ ಹತ್ತಿರ ಬೇವಿನ ಮರ ಚಾಲ್ತಿಯಲ್ಲಿದ್ದ ವಿದ್ಯುತ್ ವೈರ್ ಮೇಲೆ ಬಿದ್ದ ಪರಿಣಾಮ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಘಟನೆಯ ಸ್ಥಳಕ್ಕೆ ವಿಷಯ ತಿಳಿದ ತಕ್ಷಣ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸಿಬ್ಬಂದಿಯು ಹಾಜರಾಗಿ ವಿದ್ಯುತ್ತನ್ನು ನಿಲುಗಡೆ ಮಾಡಿ ಭಾರೀ ಪ್ರಮಾಣದ ಅನಾಹುತವನ್ನು ತಪ್ಪಿಸಿದ್ದಾರೆ. ವೈರ್ ಮ್ಯಾನ್ ಮಹಾವೀರ ಸಂಕನ್ನವರ ಇವರಿಗೆ ನಮ್ಮ S9TV ಕನ್ನಡ ನ್ಯೂಸ್ ವಾಹಿನಿಯ ಪರವಾಗಿ ಒಂದು ಸೆಲ್ಯೂಟ್ ಮತ್ತು ಅಭಿನಂದನೆಗಳು.